ತುಂಬಾ ಕಫದ ಸಮಸ್ಯೆ ಕಾಡ್ತಾ ಇದ್ದವಾಗ ಯಾವ ಔಷಧಿ ತೊಗೊಂಡ್ರೂ ಕಡಿಮೆ ಆಗ್ತಾ ಇಲ್ಲ ಅಂದವಾಗ ಈ ಔಷಧಿಯನ್ನು ನೀವು ಖಂಡಿತ ಟ್ರೈ ಮಾಡಿ ನೋಡ್ಬೋದು. ನಮಸ್ಕಾರ, ನಾನು ಪವಿತ್ರ ಭಾಗವತ್. ಹಳ್ಳಿ ಕಿಚನ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನಿಲ್ಲಿ 3 ಹಿಪ್ಪಲಿಯನ್ನು ತೊಗೊಂಡಿದ್ದೇನೆ ಹಾಗೂ 1 ಇಂಚ್ ಆಗುವಷ್ಟು ಹಸಿ ಶುಂಠಿಯನ್ನು ತೊಗೊಂಡಿದ್ದೇನೆ. ಎರಡನ್ನೂ ಒಲೆಯ ಮೇಲೆ ಸ್ಟ್ಯಾಂಡನ್ನು ಹಾಕಿ ಸುಟ್ಕೊಳ್ತಾ ಇದ್ದೇನೆ. ಶುಂಠಿ ಸ್ವಲ್ಪ ಸುಟ್ಟರೆ ಸಾಕು, ಬಿಸಿಯಾಗೋ ತನಕ ಸುಟ್ಟರೆ ಸಾಕು. ಹಿಪ್ಪಲಿ ಸರಿಯಾಗಿ ಸುಟ್ಕೊಳ್ಬೇಕು. ಶುಂಠಿಯನ್ನು ಈ ರೀತಿ ಓಪನ್ ಮಾಡಿ 1 ಕಾಳು ಉಪ್ಪನ್ನು ಹಾಕಿ ಜಗಿದು ತಿನ್ನೋದ್ರಿಂದ ಕಫದ ಸಮಸ್ಯೆ ಕಡಿಮೆ ಆಗ್ತದೆ. ದೊಡ್ಡವರಿಗಾದರೆ ಇದು ಚೆನ್ನಾಗಾಗ್ತದೆ, ಮಕ್ಕಳಿಗೆ ಆಗೋದಿಲ್ಲ. ಚಿಕ್ಕ ಮಕ್ಕಳಿಗೆ ಈ ರೀತಿ ಹಿಪ್ಪಲಿಯನ್ನು ಸುಟ್ಟು ಅದನ್ನು ಪುಡಿಯನ್ನು ಮಾಡಿ ಅದಕ್ಕೆ ಜೇನುತುಪ್ಪವನ್ನು ಬೆರೆಸಿ ಮಕ್ಕಳಿಗೆ ನೆಕ್ಕಿಸಬೇಕು. ಒಂದು ಬೆರಳಿನಲ್ಲಿ ಎಷ್ಟು ತೆಗಿಲಿಕ್ಕೆ ಬರ್ತದೆ ಅಷ್ಟು ಮಾತ್ರ ತಿನ್ನಿಸಿದ್ರೆ ಸಾಕು. 1 ಚಿಟಿಕೆ ಅಷ್ಟು ಹಾಕಿದರೆ ಸಾಕಾಗ್ತದೆ ಹಿಪ್ಪಲಿಯ ಪುಡಿಯನ್ನು. ಈ ರೀತಿ ಮಾಡಿ ತಿನ್ನಿಸ್ತಾ ಬಂದರೆ ಕಫದ ಸಮಸ್ಯೆ ಖಂಡಿತ ಕಡಿಮೆ ಆಗ್ತದೆ. ಮಾಡಿ ನೋಡಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ.